ಹತ್ತನೇ ತರಗತಿಯ ಬೀಳ್ಕೊಡುವ ಸಮಾರಂಭ ಅಂಕಲಿ ಸ್ಥಳೀಯ ಶ್ರೀ ಗೊಮಟೇಶ ಶಿಕ್ಷಣ ಸಂಸ್ಥೆಯ ಅಂಗಸಂಸ್ಥೆಯಾದ ಡಾಕ್ಟರ್ ಎನ್ ಎಂ ಅಗದುಂ ಸೆಂಟ್ರಲ್ ಪಬ್ಲಿಕ್ ಸ್ಕೂಲ್ ಅಂಕಲಿ ಇದರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 14/2/2022 ಹತ್ತನೇ ತರಗತಿಯ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀಮತಿ ಲಲಿತಾ ಎನ್ ಮಗದುಂ ಅವರು, ಇದು ವಿದಾಯದ ಗಳಿಗೆ ಅಲ್ಲ, ನಿಮ್ಮ ಭವಿಷ್ಯವನ್ನು ರೂಪಿಸುವ ಸಮಯ, ಜೀವನದಲ್ಲಿ ಉತ್ತಮ ಮಾರ್ಗವನ್ನು ಆಯ್ಕೆ ಮಾಡಿ ಉನ್ನತ ಸಾಧನೆಯನ್ನು ಮಾಡಿ ಎಂದು ವಿದ್ಯಾರ್ಥಿಗಳಿಗೆ ಹಾರೈಸಿದರು. ನಂತರ ಸಂಸ್ಥೆಯ ಉಪಾಧ್ಯಕ್ಷರಾದ ಹರ್ಷವರ್ಧನ್ ಮಗದುಂ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಹಂತದಲ್ಲಿ ನಾವು ಪಡೆದುಕೊಂಡಿರುವ ನೆನಪುಗಳು ಅವಿಸ್ಮರಣೀಯ ನೆನಪುಗಳಾಗಿರ್ತವೆ. ನಾವು ಕಲಿತ ಅನುಭವವನ್ನು ಪಾಠವನ್ನು ಭಾಷಣ ರೂಪದಲ್ಲಿ ಮಾತನಾಡುವುದಕ್ಕಿಂತ ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿ ನಮ್ಮ ಜೀವನ ಸಾರ್ಥಕ ಮಾಡೋಣ ಎಂದು ಮಾತನಾಡಿದರು. I visited just 4 days back. School ಹೋದ್ಮೇಲೆ ಪ್ರತಿಯೊಂದು ಜಾಗ, ಡೈನಿಂಗ್ ಹಾಲ್ ಇರಲಿ, ಕ್ಲಾಸ್ ರೂಮ್ ಇರಲಿ, ಏನೋ ಒಂದಿರಲಿ, ಎಲ್ಲ ನೆನಪುಗಳು ವಾಪಸ್ ಹೊಡಿತ ನನಗೆ. ನಾ ಈಗ ಹೇಳ್ತೀನಿ, ನಿಮಗೆ ಏನ್ ಅನ್ಸಂಗಿಲ್ಲ, ನೀವು ಹೊರಬಂದ್ರೆ ನಿಮಗೆ ಯಾವಾಗ ನೆನಪು ಬರುತ್ತೆ, ಆ ಶಾಲೆ ಹೆಂಗಿತ್ತು, ಫ್ರೆಂಡ್ಸ್ ಜೊತೆ ಹೆಂಗಿದ್ವಿ, ಕ್ಲಾಸ್ ರೂಮ್ ಅಲ್ಲಿ ಎಷ್ಟು ಚೆನ್ನಾಗಿ ಬಯಸ್ಕೊಂಡಿದ್ವಿ, ಅದಕ್ಕೆಲ್ಲ ವ್ಯಾಲ್ಯೂ ಅವಾಗ ಗೊತ್ತಾಗುತ್ತೆ. ಸೊ ಟ್ರೈ ಟು ಚೆರಿಸ್ ದೋಸ್ ಮೂಮೆಂಟ್ಸ್. ಸೊ ನೆವರ್ ಫಾರ್ಗೆಟ್ ಯುವರ್ ಟೀಚರ್ಸ್ ಹೂ ಆರ್ ಸ್ಕಲ್ಪ್ಟರ್ಸ್ ಟು ಯುವರ್ ಮೇನ್ ಕರಿಯರ್. ನಿಮ್ಮ ಆಪ್ಷನ್ ನಿಮಗೆ ಗೊತ್ತಿದೆ, ನಿಮ್ಗೆ ಏನ್ ಮಾಡಬೇಕು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಸಂಸ್ಥೆ ಕಾರ್ಯಾಧ್ಯಕ್ಷರಾದ ಸುರೇಶ್ ಚೌಗುಲೆ ತಮ್ಮ ಬದುಕಿನಲ್ಲಿ ಉತ್ತಮ ತತ್ವಗಳನ್ನು ಅಳವಡಿಸಿ ಗುರುಗಳು ತೋರಿಸಿದ ಮಾರ್ಗ ಅನುಸರಿಸಬೇಕಾಗಿದೆ ಎಂದು ಮಾತನಾಡಿದರು. ಒಂದ್ ಮಾತು ನಿಜ, ಯಾವ ಮನುಷ್ಯ ಈಗಷ್ಟೇ ಅಲ್ಲ, ಜೀವನ ತುಂಬ ಯಾವ ಮನುಷ್ಯ ವಿದ್ಯಾರ್ಥಿಯಾಗಿರ್ತಾನೋ ಅವನು ಮುಂದೆ ಹೋಗ್ತಾನೆ. ಮತ್ತೆ ಯಾವತ್ತು ಯಾರಿಗಾದ್ರೂ, ನನಗಾಗಲಿ ನಿಮ್ಗಾಗಲಿ ಮತ್ತೆ ಯಾರಿಗೂ ಆಗಲಿ, ಹೌದಪ್ಪ ನಾ ಇವತ್ತು ಪರಿಪೂರ್ಣ ಆಗಿದೆ, ನನಗೆಲ್ಲ ಗೊತ್ತಿದೆ, ಇನ್ನೇನು ನಾನು ಕಲಿಯೋದು ಅವಶ್ಯಕತೆ ಇಲ್ಲ ಅಂದ್ರೆ ಜಸ್ಟ್ ಯು ಆರ್ ವೇಸ್ಟ್ ಆನ್ ದಿಸ್ ಅರ್ತ್. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ವೈಶಾಲಿ ಸುರೇಶ್ ಚೌಗುಲೆ ಅವರ ಮಕ್ಕಳಿಗೆ ಭವಿಷ್ಯದಲ್ಲಿ ಕೆಟ್ಟ ಚಟಗಳೊಂದಿಗೆ ತಮ್ಮ ಬದುಕನ್ನು ಕಟ್ಟಿಕೊಳ್ಳದೆ ಉತ್ತಮ ಹವ್ಯಾಸದೊಂದಿಗೆ ಒಳ್ಳೆಯ ಅಧ್ಯಯನದೊಂದಿಗೆ ತಮ್ಮ ಕುಟುಂಬ ಹಾಗೂ ತಾನು ಕಲಿತ ಶಾಲೆ ಮತ್ತು ಗುರುಗಳಿಗೆ ಗೌರವ ತರುವಂತಹ ಕೆಲಸ ಮಾಡಬೇಕೆಂದು ಮಕ್ಕಳಿಗೆ ಕಿವಿ ಮಾತನ್ನು ಹೇಳಿದರು. ಈಗ ನೀವು ಫ್ರೆಂಡ್ಸ್ ಯಾವಾಗ್ಲೂ ಕನೆಕ್ಟೆಡ್ ಇರ್ರಿ, ಇರ್ತೀರಾ. ನಾವು ಈಗ ನಮ್ಮ ಓಲ್ಡ್ ನಾವೆಲ್ಲ ಟೆಂತ್ ಮುಗಿಸಿ ಬರ್ಬೇಕಾದ್ರೆ ನಾವು ಕಾಲೇಜ್ ಫ್ರೆಂಡ್ಸ್ ಅಷ್ಟೇ ಕನೆಕ್ಟೆಡ್ ಇಲ್ಲ, ಅಷ್ಟು ನಾವು ಸ್ಕೂಲ್ ಫ್ರೆಂಡ್ಸ್ ಒಬ್ರಿಗೊಬ್ರು ಕನೆಕ್ಟೆಡ್ ಇರ್ತೀವಿ. ಇರ್ತೀವಿ ಅಂದ್ರೆ ಅಟ್ಲೀಸ್ಟ್ ವಾಟ್ಸಪ್ ಗ್ರೂಪ್ನಲ್ಲಾದ್ರೂ ಇರ್ತೀವಿ. ಅವಾಗ ಏನ್ ಶೇರ್ ಮಾಡ್ಕೋತೀವಿ, ಸುಮ್ಮನೆ ಯಾರೋ ಹೇಳಿದಾರ ಅದನ್ನ ನೀವು ಫಾರ್ವರ್ಡ್ ಮಾಡ್ಕೊಂತ ಕೂತಿರ್ತಾರೆ ಇನ್ ಕೆಲವು ಜನ. ಸೊ ನಾನು ಮೊನ್ನೆ ರಿಪ್ಲೈ ಮಾಡಿದೆ ಅವ್ರಿಗೆ, ಫಾರ್ವರ್ಡ್ ಮಾಡೋದು ಬೇಡ, ಫಸ್ಟ್ ನಮ್ಮ ಲೈಫ್ ಅಲ್ಲಿ ನಾವು ಅಳವಡಿಸಿಕೊಳ್ಳೋಣ, ಆಮೇಲೆ ಆ ಮ್ಯಾಟರ್ ನಾವು ಫಾರ್ವರ್ಡ್ ಮಾಡೋಣ. ತದನಂತರ ಎಲ್ಲಾ ವಿಷಯ ಶಿಕ್ಷಕರು ಭವಿಷ್ಯದ ಕುರಿತು ಶುಭ ಹಾರೈಕೆಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಶ್ರೀ ಎನ್ಎಸ್ ನಿಡಗುಂದೆ, ಉಪಪ್ರಾಚಾರ್ಯರಾದ ಶ್ರೀಮತಿ ವೈಶಾಲಿ ಇಂಗಳೆ, ವರ್ಗದವರಾದ ಪ್ರವೀಣ್ ಪಾಟೀಲ್, ಮಹಾವೀರ ಪಾಟೀಲ್, ಶಿಕ್ಷಕರಾದ ಚಂದ್ರಕಾಂತ ಕೋರವಿ, ರಾಜು ಕುಂಬಾರ, ಸಂಭಾಜಿಂಗಳೆ, ಜಯಶ್ರೀ ಹುಂಚಿಮಾರೆ, ಆಶಾರಾಣಿ ಶಮನೇವಾಡಿ, ರೇಣುಕಾ ತಳವಾರ, ಶ್ರೀಶೈಲಮಾನೆ, ಸಂತೋಷ್ ಗವಂಡಿ, ಪವನ್ ಶಿಂದೆ, ಸಂತೋಷ್ ಚೌಹಾಣ್, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಪಾಲಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸರ್ಕಾರ ಸಮಾರಂಭವನ್ನು 9ನೇ ತರಗತಿಯ ವಿದ್ಯಾರ್ಥಿಗಳಾದ ನೇಹಾ ಲಂಗೋಟೆ, ಸೌಮ್ಯ ಚೌಗುಲೆ ನಿರೂಪಿಸಿದರು. ಸಮರ್ಥಿ ಜುಗಳೆ ಸ್ವಾಗತಿಸಿದರು, ಪ್ರತೀಕ್ಷಾ ಜುಗಳೆ ವಂದಿಸಿದರು.